ಸೊ ಒಬ್ಬರು ಕೇಳಿದ್ದಾರೆ ಮಲ್ಟಿ ಟ್ಯಾಲೆಂಟ್ ಅಂತ ಅವ್ರ ಹೆಸರು, ತ್ರಾಟಕದ ಬಗ್ಗೆ ವಿಡಿಯೋ ಮಾಡಿ ಅಂತ. ಸರ್ ಏನಿದು ತ್ರಾಟಕ? ತ್ರಾಟಕ ನೋಡಿ, ಇದು ಮನೋವಿಜ್ಞಾನದಲ್ಲಿ ಬರೋದಿಲ್ಲ, ಮನೋವಿಜ್ಞಾನದ ಈಗ ಸೇರಿಸ್ಕೋಬೋದು, ಯಾಕಂದರೆ ನಮ್ಮದದು ತ್ರಾಟಕ ಅನ್ನೋದು ನಮ್ಮ ಒಂದು ಫಿಲಾಸಫಿಲಿ ಬರುವಂಥ ವಿಷಯ. ಈಗ ನಾನು ಯೋಗ ಕ್ಲಾಸ್ ಹೋದಾಗ ಅಲ್ಲಿ ಮೊದಲು ನನಗೆ ಈ ತ್ರಾಟಕದ ಬಗ್ಗೆ ಪರಿಚಯ ಆಗಿದ್ದು. ಏನಪ್ಪ ಅಂದರೆ ನಮ್ಮ ಮೇಷ್ಟ್ ಏನು ಮಾಡಿದರು, ಚಿ ವಿಶ್ವೇಶ್ವರಯ್ಯ ಅಂತ ತ್ಯಾಗರಾಜ್ ನಗರದಲ್ಲಿ ಲಲಿತ ವಿದ್ಯಾಮಂದಿರ ಅಂತ ಇದೆ, ಅಲ್ಲೇನು ಮಾಡಿದರೆ ನೆಲಮಾಳಿಗೆ ಥರ ಮಾಡಿದ್ದಾರೆ, ಕೆಳಗಡೆ ಮೆಟ್ಲು ಇಳ್ಕೊಂಡು ಹೋಗಬೇಕು. ಇಳ್ಕೊಂಡು ಹೋದರೆ ಒಂದು ಕತ್ತಲು ರೂಮು, ಏನೂ ಇಲ್ಲ, ಅಲ್ಲಿ ಒಂದು ಸಣ್ಣ ಕಿಟಕಿ ಇದೆ, ಅದನ್ನು ಬಂದ್ ಮಾಡಿದ್ರೆ ಏನಿಲ್ಲ, ಕಗ್ಗತ್ತಲು. ಅಲ್ಲಿ ಒಂದು ದೀಪನ ಬೆಳಗಿಡ್ತಾರೆ. ತ್ರಾಟಕ ಅಂದರೆ ಏನು ಅಂತ ಹೇಳಿಬಿಡ್ತೀನಿ ಫಸ್ಟ್. ನಾನು ಹೋದ ತಕ್ಷಣ ನನಗೆ ಹೇಳಿದ್ದು ವಿಷಯ, ಅಲ್ಲಿ ಹೋಗಿ ಎದುರುಗಡೆ ಕೂತ್ಕೊಂಡು ಎವೆ ಇಕ್ಕದೆ ಆ ದೀಪನ ನೋಡ್ತಿರೋದು, ನಾವು ನೋಡ್ತಾನೇ ಇರೋದು, ಕಣ್ಣು ಮುಚ್ಚಲ್ಲ ನಾನು ಅಂತ ಕೂತ್ಕೊಂಡ್ಬಿಡ್ತೀನಿ. ನೋಡಿ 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 ಕಣ್ಣು ಭಾರ ಆಗುತ್ತೆ, ಕಣ್ಣಲ್ಲಿ ನೀರು ಬರೋಕ್ಸಿರುತ್ತೆ, ಎಲ್ಲ ಹಾಗೆ ಹಾಗೆ ಕೊನೆಗೆ ನನಗಿದು ಎಷ್ಟು ತಡ್ಕೊಳೋಕ್ಕಾಗುತ್ತೆ ಅಷ್ಟು ತಡ್ಕೊಂಡಿಟ್ಮೇಲೆ ಹಾಗೇ ನಿಧಾನ ಮುಚ್ಕೊಂಡು ಆ ಜ್ಯೋತಿನ ಕಣ್ಣು ಮುಚ್ಚಿದ್ರು ಕೂಡ ನಾವು ಒಳಗಡೆ ನೋಡೋಕ್ಕೆ ಶುರು ಮಾಡೋದು. ಇದು ಸಿಂಪಲ್ ಆಗಿ ಹೇಳಬೇಕಾದ್ರೆ, ಜನಸಾಮಾನ್ಯರಿಗೆ ಅರ್ಥ ಆಗುವಂಗೆ ಹೇಳಬೇಕಾದ್ರೆ ಏನಾಗುತ್ತಿದ್ರಿಂದ. ಆಮೇಲೆ ಅಲ್ಲಿ ಕೆಲವು ವಿಶೇಷಗಳಿದೆ ನೋಡಿ. ಈಗ ನಾನು ಕೆಲವು ಕೋರ್ಸ್ಗಳು ಮಾಡುವಾಗ ಏನು ಮಾಡ್ತಿದ್ದೆ, ಈ ನೆಲಮಾಳಿಗೆಗಳಿಗೆಲ್ಲ ಹೋಗಿ ಹುಡುಗರನ್ನೆಲ್ಲ ಕೂರ್ಸೋಕ್ಕಾಗಲ್ಲ ಜನಗಳನ್ನ. ಸೊ ಇದು ಸ್ವಲ್ಪ ಏಕಾಂತಕ್ಕೋಸ್ಕರ ಸಹಾಯ ಮಾಡುವಂಥ ವಿಷಯ, ಇಲ್ಲ ಅಂದರೆ ಒಂದು ಕ್ಯಾಂಡಲ್ ಇಟ್ಬಿಡ್ತಾ ಇದ್ವಿ, ಗೊತ್ತಾಯ್ತು, ಸ್ವಲ್ಪ ದೊಡ್ಡ ಫ್ಲೇಮೇ ಇರುತ್ತೆ, ಅದು ನಾಟ್ ವೆರಿ ಮಚ್ ರೆಕಮೆಂಡೆಡ್. ಒಂದು ಸ್ವಲ್ಪ ಹೊತ್ತಿಗೆ ಪರವಾಗಿಲ್ಲ ಕ್ಯಾಂಡಲ್ ಫ್ಲೇಮ್ ನೋಡೋದು, ಯಾವುದೇ ಫ್ಲೇಮ್ ಆಗಲಿ ತುಂಬ ಹೊತ್ತು ನೋಡೋದು ನಾಟ್ ರೆಕಮೆಂಡೆಡ್, ಬೇಸಿಕಲಿ ಸ್ಟ್ರೈನ್ ಆಗುತ್ತೆ ಅಂತ ನರಗಳು. ಸೊ ಅದನ್ನು ನೋಡೋದು ಸ್ವಲ್ಪ ಹೊತ್ತು ನೋಡಿದ್ಮೇಲೆ ನಾನೇ ಫೋರ್ಸಿಬ್ಲಿ ಕಣ್ಣು ಮುಚ್ಚಿಬಿಟ್ಟು ಅದನ್ನು ನೋಡೋಕ್ಕೆ ಶುರು ಮಾಡಿ ಒಳಗಡೆ ಅಂತಿದ್ದೆ. ಇದಾದಮೇಲೆ ಏನಾಗುತ್ತೆ ಅಂದರೆ ಒಂದು ದೀಪ ಇಡ್ತೀವಿ, ಅದು ಚಿಕ್ಕ ಫ್ಲೇಮ್. ಅಲ್ಲಿ ಏನಾಗ್ತಿತ್ತೋ ಅದನ್ನೇ ಆಮೇಲೆ ನಾನು ಇಲ್ಲೂ ಮಾಡ್ತಿದ್ದೆ. ಏನಪ್ಪ ಅಂದರೆ ಆಮೇಲೆ ದೀಪನ ಹೊಂಗೆ ಎಣ್ಣೆ ಹಾಕ್ತೀವಿ ಸ್ವಲ್ಪ ಕಣ್ಣಿಗೆ ತಂಪು ಅಂತ, ಹೊಂಗೆ ಎಣ್ಣೆನ ಇದು ದೀಪನೇ ಹಚ್ಚೋದು ನಾರ್ಮಲಿ ತ್ರಾಟಕಕ್ಕೆ. ಆಮೇಲೆ ಅದನ್ನು ದೀಪದ ಬತ್ತಿನ ಸಣ್ಣಗೆ ಮಾಡ್ತಾ ಮಾಡ್ತಾ ಅದು ನೀಲಿ ಆಗೋವರೆಗೂ ಎಳಿಬೇಕು ಕೆಳಗೆ, ಇದರಲ್ಲಿ ತೋರಿಸ್ಬಿಡ್ತಾ ಇದ್ದ ಮೇಲೆ ಅದನ್ನು ಸಣ್ಣದಾಗಿ ಮಾಡ್ತಾ ಮಾಡ್ತಾ ಒಂದು ಬ್ಲೂ ಫ್ಲೇಮ್ ಬರುತ್ತೆ, ಎಲ್ಲೋ ಹೊರಟೋಗುತ್ತೆ, ಯಾಕಂದರೆ ಅತಿ ಸಣ್ಣದಾದ ಒಂದು ಜ್ಯೋತಿ ಬರುತ್ತದೆ. ಅದು ನೀವು ಕತ್ಲಲ್ಲಿ ನೋಡೋಕ್ಕೆ ಚೆಂದ, ಈ ಥರ ಹಿಂಗೆ ಕೂತ್ಕೊಂಡು ಮಾಡೋರು ಅದು ಮಜಾ ಇರಲ್ಲ. ಅಟ್ಲೀಸ್ಟ್ ಮನೇಲಿ ಮಾಡೋರು ಲೈಟ್ ಆಫ್ ಮಾಡಿಕೊಂಡು ನೋಡ್ತಾ ಇರೋದು, ನೋಡ್ತಾ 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 ಹಾಗೇ ಇದೇ ನಾಳೆ ಪ್ರೊಸೀಜರು ಸೇಮ್, ನೋಡ್ತಾ ನೋಡ್ತಾ ಆಮೇಲೆ ಭಾರ ಆದಷ್ಟು ಹಾಗೆ ಕಣ್ಣು ಮುಚ್ಕೊಂಡು ಆ ಜ್ಯೋತಿನಲ್ಲಿ ನೋಡೋದು ನೀಲಿ. ಏನಾಗುತ್ತೆ ನಿಮ್ಮ ರೆಟಿನಾ ಮೇಲೆ ಅದರ ಇಮೇಜ್ ತುಂಬ ಹೊತ್ತು ಬಿದ್ದಿರೋದ್ರಿಂದ, ಅದನ್ನು ಎವೈಕದೆ ನೀವು ನೋಡೋದ್ರಿಂದ ನೀವು ಕಣ್ಣು ಮುಚ್ಚಿದ್ರು ಅದು ಕಾಣುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್ ಹಿಂಗೆ ನೋಡ್ತಿದ್ದೆ, ಹಿಂಗೆ ಮುಚ್ಚಿದ್ರೆ ನೀವು ಒಂದು ಸ್ವಲ್ಪ ಅಲ್ಲಿ ಕಾಣುತ್ತೆ ನೋಡಿ, ಯಾವುದೇ ಬ್ರೈಟ್ ಲೈಟ್. ಸೊ ಫಸ್ಟು ಈ ಯೋಗದಲ್ಲಿ ಬಂದ ತಕ್ಷಣ ಏನು ಗೊತ್ತಂದರೆ, ಓಹೋ ಜ್ಯೋತಿ ಕಾಣ್ತಾ ಇದೆ ನನಗೆ ಅಂತ ಏನಿಲ್ಲ, ಸೈನ್ಸ್ ಬಂದು ಆ ರೆಟಿನಾ ಮೇಲೆ ಬಿದ್ದಿದೆ, ಅದನ್ನು ನೀವು ಕಂಟಿನ್ಯೂಸ್ ಆಗಿ ನೋಡಿದ್ದೀರಿ, ಯಾವ್ದು ನೋಡಿದ್ರು ಕಾಣುತ್ತೆ ಕಾಣುತ್ತೆ, ನಾಟ್ ಜಸ್ಟ್. ಬಟ್ ಅಲ್ಲೇ ಆ ಒಂದು ಉತ್ಸಾಹ ಬೇರೆ ಇರುತ್ತೆ ಆರಂಭದಲ್ಲಿ, ನನ್ನ ಜ್ಯೋತಿ ಕಾಣಿಸ್ತು ಅಂತ, ವಾಟ್ ಎವರ್ ಅದೆಲ್ಲೋ ಕರ್ಕೊಂಡು ಹೋಗೋದು ನಿಮ್ಮನ್ನ, ಅಟ್ಲೀಸ್ಟ್ ಅದನ್ನ ನಾನು ಇದನ್ನು ಡಿನೇ ಮಾಡೋದಿಲ್ಲ. ಸರಿ, ಅದು ನೋಡ್ಬಿಟ್ಟು ಕಣ್ಣು ಮುಚ್ಕೊಂಡು ಮತ್ತೆ ಧ್ಯಾನಿಸೋದು. ದ ಬ್ಯೂಟಿ ಇದರಲ್ಲೊಂದು ನಾನು ಕಂಡು ನೋಡಿದ್ದಂದರೆ, ನೋಡ್ತಾ ಇರ್ತೀನಿ ಓಕೆ ಸುಮ್ಮನೆ ಅಂದ್ಕೊಳ್ಳೋದು, ಈಗ ಉರಿತಾ ಇದೆ, ಈಗಿನ್ನ ನೋಡೋಣ ಅಂದರೆ ಮೆಲ್ಲಿಗೆ ಉರಿತಾ ಇದೆ ಓಕೆ, ಇದಕ್ಕಿದ್ದಂಗೆ ಅಲ್ಲಿ ಆರೋಯಿತು, ಈಗ ಆರೋಯಿತು ನೋಡೋಣಂದ್ರೆ ಆರೋಗಿದೆ. ಇದು ಸುಮ್ಮನೆ ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದು, ಇದು ಇದು ಕೂಡ ನಾನು ಈ ಕಾಕತಾಳಿ ಅಂದರೆ ನಾನು ಏನು ಮಾಡೋಕ್ಕಲ್ಲ, ನಂಗೆ ಗೊತ್ತಿಲ್ಲ, ನಾನು ಇದು ಸುಮಾರು ಸಲ ಮಾಡಿ ನೋಡಿದೆ. ಉರಿತಾ ಇದೆ ಓಕೆ, ಇನ್ನು ಸ್ವಲ್ಪ ಆದಮೇಲೆ ಇನ್ನೂ ಉರಿತಾ ಇದೆ, ಉರಿತಾ ಇದೆ, ತಿರ್ಗಿ ಹಂಗೆ ಏನದು ಉರಿತಾ ಇದೆ, ಉರಿತಾ ಇದೆ ಇದೆ, ಈಗೇನೋ ಅದು ಹೋಯ್ತೇನೋ, ಎಣ್ಣೆ ಎಣ್ಣೆ ತಿರುಬಿಟ್ಟೋ ಏನೋ ಹೋಯ್ತು ಅಂದ್ರೆ ಇರಲ್ಲ. ಆ ವಾ ಚೆನ್ನಾಗಾಯ್ತಲ್ಲ ಇದು ಅಂದರೆ ಎಲ್ಲೋ ಸೆನ್ಸಿಟಿವ್ ಆಯಿತಾ ನಂದು, ಟ್ರಾನ್ಸ್ಪರೆಂಟ್ ನನ್ನ ರೆಪ್ಪೆ ಇದ್ದರೂ ಕೂಡ ಅದು ಇನ್ನೂ ಸ್ವಲ್ಪ ಸೂಕ್ಷ್ಮವಾಗಿದೆಯಾ ಅಂತ ಇವೆಲ್ಲ ನಾನು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೆ. ಇದು ಬಿಡಿ, ಇದೊಂದು ಪ್ರಯೋಗ, ಇದರಲ್ಲಿ ಸಿಗೋದು ಏನೋ ಬಂದರೆ ಏಕಾಗ್ರತೆ ಓಕೆ ಮೊದಲನೇದು. ಉಪಯೋಗ ಏನು ಅಂತ ಬೇಕಲ್ಲ, ಸುಮ್ಮನೆ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದಲ್ಲ, ಏಕಾಗ್ರತೆ. ಎರಡನೇದು ನಿಮ್ಮ ಒಂದು ಮನಸ್ಸಿನ ಆ ಏಕಾಗ್ರತೆಯಿಂದ ಸಿಗುವಂಥ ಮನಸ್ಸಿನ ಶಕ್ತಿ ಒಂದಷ್ಟು ನಿಮಗೆ ಅನ್ಲಾಕ್ ಆಗುತ್ತದು. ಜೊತೆಗೆ ಈ ತ್ರಾಟಕವಲ್ಲದೆ ಕಣ್ಣಿಗೆ ಸಂಬಂಧಪಟ್ಟ ಇನ್ನೊಂದು ನನಗೆ ಎಕ್ಸಸೈಸ್ ಮಾಡಿಸಿದರು, ಚಾಕ್ಷುಮತಿ ವಿದ್ಯೆ ಅಂತ. ಚಾಕ್ಷುಮತಿ, ಚಾಕ್ಷುಮತಿ ವಿದ್ಯೆ ಅಂತ, ಚಕ್ಷುವಿಗೆ ಸಂಬಂಧಪಟ್ಟಿದ್ದು ಅಂತ, ಕಣ್ಣಿಗೆ ಸಂಬಂಧಪಟ್ಟು, ಕಣ್ಣಿಗೆ ಸಂಬಂಧಪಟ್ಟಿದ್ದು. ಅದರಲ್ಲಿ ಏನಂದರೆ ಅದು ಸ್ವಲ್ಪ ಪ್ರೊಸೀಜರ್ ಇದೆ ಬಿಡ, ತುಂಬ ಉದ್ದ ಇದೆ. ಬಟ್ ಆವಾಗ ಗೋಧಿ ಫುಡ್ಡೇ ತಿನ್ನಬೇಕು, ರಿಫ್ಲೆಕ್ಷನ್ಗಳು ನೋಡಬೇಕು ಸೂರ್ಯಂದು ಬಣ್ಣ ಬಣ್ಣದ ನೀರಲ್ಲಿ, ಈ ಥರ ಎಲ್ಲ ಆಗೋಗುತ್ತೆ. ದ್ಯಾಟ್ ಈಸ್ ಮೋರ್ ಪವರ್ಫುಲ್ ಏನಪ್ಪ ನಾನು ಫೀಲ್ ಮಾಡಿದ್ದೇನೆಂದರೆ, ಅದನ್ನು ಮಾಡ್ತಾ ಮಾಡ್ತಾ ಕೊನೆ ಬರೀ ಕಣ್ಣಲ್ಲಿ ಸ್ವಲ್ಪ ನೋಡಬೇಕಾಗತ್ತೆ, ಮುಳುಗೋ ಸೂರ್ಯನ ಅಥವಾ ಉದಯಿಸೋ ಸೂರ್ಯನ ನೋಡ್ಬಿಟ್ಮೇಲೆ ನಿಮಗೆ ಸೂರ್ಯನ ತುಂಬ ದೊಡ್ಡ ಸ್ಥಾನ ಇದೆ ಯೋಗದಲ್ಲಿ, ಅವನು ಎಲ್ಲವನ್ನೂ ನಾಶ ಮಾಡ್ತಾನೆ ನಮ್ಮಲ್ಲಿ. ನಾನು ಏನು ಹೇಳಿದ್ರೆ ಅವಾಗ ನಮ್ಮ ಗುರುಗಳು ಅವಾಗ ಇದನ್ನು ಸಕ್ಸಸ್ಫುಲ್ ಆಗಿ ಮಾಡಿದೆಯಲ್ಲ, 40 ವರ್ಷ ಆದಮೇಲೆ ಎಲ್ರಿಗೂ ಬರೋ ಥರ ನಿನ್ನ ಕನ್ನಡಕ ಬರೋದಿಲ್ಲ,
ನಿನ್ನ ಕಣ್ಣಿನ ಪವರ್ ಈಗ ಜಾಸ್ತಿ ಆಗಿದೆ. 40 ವರ್ಷ ಆದ ತಕ್ಷಣ ಬರುತ್ತಲ್ಲ, ನಾವು 40 ಅಂತಲೇ ಕರೀತಾರೆ, ಬರುತ್ತಲ್ಲ, ಬರೋದಿಲ್ಲ ನಿನಗೆ. ನೀವು ನಂಬ್ತಿರೋ, ನಾನೊಂದು 3-4 ವರ್ಷ ಆಯಿತು ನಾನು ರೀಡಿಂಗ್ ಶುರು ಮಾಡಿ, ನನಗೆ ಇವಾಗ 60 ವರ್ಷ ಆಗ್ತಾ ಬಂತು. ಅಲ್ಲಿವರು ನನಗೆಲ್ಲ ಸ್ಪಷ್ಟವಾಗೇ ಇತ್ತು. ಒಂದು ಎರಡನೇದೇನೆಂದರೆ ಕಣ್ಣಿಗೆ ಸಂಬಂಧಪಟ್ಟ ರೋಗಗಳು ನಿನಗೆ ಬರೋದಿಲ್ಲ ಅಂದರು. ಅದು ನನಗೆ ತುಂಬ ಆಶ್ಚರ್ಯ. ಹೌದಾ, ಜಸ್ಟ್ ಈ ಥರ ಎಲ್ಲ ನೋಡಿದ ತಕ್ಷಣ ಕಣ್ಣಿಗೆ ಸಂಬಂಧಪಟ್ಟ ರೋಗ ಬರಲ್ವಾ ಅಂತ. ಅದು ಮಂತ್ರಗಳೆಲ್ಲ ಇದೆ, ಅದನ್ನು ಕಾನ್ಸಂಟ್ರೇಷನ್ ಇದೆ, ಅದೆಲ್ಲ ಇದೆ, ಸ್ಟ್ರಾಂಗಾಗಿ ಸ್ಟಡಿಯಾಗಿ ಕಿವಿಯ ನರಗಳನ್ನೆಲ್ಲ ಬಲಿಷ್ಠ ಮಾಡುವಂಥ ಎಕ್ಸಸೈಸ್ಗಳೆಲ್ಲ ಇದೆ, ಎಲ್ಲ ಮಾಡ್ಕೊಂಡಿರ್ತೀವಿ. ಆದರೂ ಬರಲ್ಲ ಅಂದರೆ ಹೇಗೆ ಅಂತ. ಒಂದಿನ ನಮ್ಮ ಮನೆಯಲ್ಲಿ ನನ್ನ ತಮ್ಮನಿಗೂ ಏನೋ ಮೆಡ್ರಾಸೈ ಬಂದುಬಿಡ್ತು, ಮೆಡ್ರಾಸೈ ಅಂತ ಗೊತ್ತಿಲ್ಲ, ಕಂಜಕ್ಟಿವಿಟೀಸ್. ಸರಿ, ಅದು ಬಂದಾಗ ಎಲ್ಲ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಹೋಗಬೇಕು, ಕಣ್ಣು ನೋಡಿದ್ರೆ ಬಂದುಬಿಡುತ್ತೆ ಅಂತ ಇದ್ರೆಲ್ಲ ಹೆದರ್ಸೋರು ಅವಾಗ. ನಿಜ ಗೊತ್ತಿಲ್ಲ ನನಗೆ ಈಗಲೂ. ಸರಿ, ನಮ್ಮ ಮನೆ ಎಲ್ರಿಗೂ ಬಂತದು, ಒಬ್ಬರಿಂದ ಒಬ್ಬರಿಗೆ. ನನಗೆ ಬರಲಿಲ್ಲ, ನನಗೆ ಸ್ವಲ್ಪ ಡೌಟು, ಬರಲ್ಲ ಅಂತಲ್ಲ ಅಂತೇಳಿ ನನ್ನ ತಮ್ಮನ ಕಣ್ಣದ್ರು ನನ್ನ ಕಣ್ಣೆಲ್ಲ ತೊಗೊಂಡು ಹಿಂಗೆ ಉಜ್ಜಿದೆ. ಬರುತ್ತೆ ನೋಡಿ, ನಮಗೆ ಚಾಲೆಂಜು, ಇವ್ರು ಹೇಳಿ ನಿಜ ಆಗುತ್ತೆ ಇಲ್ಲ ನೋಡೋಣ ಅಂತ. ನೋಡೋಕೆ ಇದ್ರೆ ಕನ್ನಡಕ ತೆಗಿ ಅಂತೇಳಿ ಕೂಲಿಂಗ್ ಗ್ಲಾಸ್ ತೆಗೆಸ್ಬಿಟ್ಟು ನನ್ನ ಕಣ್ಣೆಲ್ಲ ತೊಗೊಂಡು ಹಿಂಗೆಲ್ಲ ಉಜ್ಜಿಬಿಟ್ಟು ನೋಡಿದೆ, ಅಂದ್ಕೊಂಡು ನೋಡಿದೆ, ಬರಲಿಲ್ಲ. ಒಂದು ಸಣ್ಣ ಸಮಾಧಾನ, ಓಕೆ, ಅವ್ರು ಹೇಳಿದ್ದು ನಿಜ ಆಯಿತು ಅಂತ. ಇದೆಲ್ಲ ಒಂಥರ ಎಕ್ಸ್ಪೆರಿಮೆಂಟ್ ಹುಚ್ಚು. ಎಲ್ಲ ಐ ಥಿಂಕ್ ಸೆಕೆಂಡ್ ಪಿ ಯು ಸಿ ಫಸ್ಟ್ ಬಿ ಕಾಮ್ ಟೈಮ್ ಕತೆ, 80-81 ಎಂಬತ್ತೊಂದನೇ ಇಸ್ವಿದು. ಸೊ ಈ ಥರ ಎಕ್ಸ್ಪೆರಿಮೆಂಟ್ಗಳೇ ನಾವೇ ಅಳವಡಿಸ್ಕೊಂಡಾಗ ನಮಗೆ ಖುಷಿ ಬೇರೆ, ಎಲ್ಲೋ ಓದಿ ಕೇಳಿ ತಿಳ್ಕೊಳ್ಳೋ ಬದಲು ಮಾಡ್ದು. ಸೊ ತ್ರಾಟಕ ತುಂಬ ಒಳ್ಳೆಯದು, ಇಟ್ ಇಂಪ್ರೂವ್ಸ್ ಯುವರ್ ಐಸೈಟ್ ಬೇಸಿಕಲಿ. ಒಂದು ಫೋಕಸ್ ಮಾಡಿ ನಿಮ್ಮ, ಆಮೇಲೆ ಹೊಂಗೆ ಎಣ್ಣೆ ಇಂಪಾರ್ಟೆಂಟು. ಬಿಗಿನಿಂಗ್ ನಿಮಗೇನು ಕಾನ್ಸಂಟ್ರೇಷನ್ ಸಿಗಲ್ಲ ಅಂದರೆ ಸ್ವಲ್ಪ ದೊಡ್ಡ ಫ್ಲೇಮ್ ಇರಲಿ, ಬಟ್ ಅದನ್ನು ಕಮ್ಮಿ ಮಾಡಿಬಿಡಿ. ಆಮೇಲೆ ಮಾಡಿ ನೋಡ್ತಾಯಿರಿ, ತಂಪಾಗಿರುತ್ತೆ, ನೆನೆಸ್ಕೊಳ್ಳಿ, ಕೂಲ ನೋಡಿ. ಆವಾಗ ನೀವು ಮನಸ್ಸಲ್ಲಿ ನೆನೆಸ್ಕೊಳ್ಳುವಾಗ ಇಲ್ಲಿ ನೋಡುವಾಗ ನಿಮಗೆ ಆ ತೀಕ್ಷ್ಣತೆ ಇರುತ್ತಲ್ಲ, ಅದು ಮುಚ್ಚಿದಾಗ ರಿಲ್ಯಾಕ್ಸ್ ಆಯಿತು ನಿಮ್ಮ ಐಲಿಡ್ಸ್. ಹಿಂಗಿದ್ದು ನೀವು ಅದು ಕಣ್ಣು ಮುಚ್ಚಿದ ತಕ್ಷಣ ಎಲ್ಲರೂ ಆವಾಗ ಆ ನರಗಳನ್ನೆಲ್ಲ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಆರಾಮಾಗಿ ನೆನೆಸ್ಕೊಳ್ಳಿ, ಖುಷಿಯಾಗಿ ತಂಪಾಗಿ. ಅದು ನಿಮಗೆ ತುಂಬ ಅನುಕೂಲ, ಶಾಂತವಾಗಿ ಮನಸ್ಸನ್ನು ಇಡುತ್ತೆ, ಕಣ್ಣಿನ ಶಕ್ತಿನೂ ಹೆಚ್ಚಿಸುತ್ತೆ, ಕನ್ನಡಕದ ಪವರ್ ಕಮ್ಮಿ ಆಗಿರೋದನ್ನು ನೋಡಿದ್ದೀನಿ ನಾನು ಇದನ್ನು ಅಭ್ಯಾಸ ಮಾಡಿದವರು ಮುಂದೆ. ಈ ಚಾಕ್ಷುಮತಿ ಅಂತ ಹೇಳಿದ್ರಲ್ಲ ಸರ್, ಅದು ಅದನ್ನು ರೆಕಮೆಂಡ್ ಮಾಡ್ತೀರಾ? ಮಾಡ್ಬೋದು. ಇಲ್ಲ, ಅದಕ್ಕೆ ಒಬ್ಬರು ಗುರುಗಳು ಇದಾದ ಯಾರು ಬೇಕಾದ್ರೆ ಮನೇಲಿ ಮಾಡ್ಬೋದು. ಓಕೆ ಓಕೆ. ಅದಕ್ಕೆ ತುಂಬ ರೆಸ್ಟ್ರಿಕ್ಷನ್ಸ್ ಇದೆ, ಫುಡ್ಡಿಂದ ಹಿಡಿದು ಪ್ರತಿಯೊಂದು ರೆಸ್ಟ್ರಿಕ್ಷನ್ಸ್ ಇದೆ. ಆಮೇಲೆ ಅದ್ರ ಜೊತೇಲಿ ಬೇರೆ ಕೆಲವು ಎಕ್ಸಸೈಸ್ಗಳಿದ್ದಾವೆ, ಕಣ್ಣಿಗೆ ಸಂಬಂಧಪಟ್ಟ ಎಕ್ಸಸೈಸ್ಗಳು. ಅದು ಎಲ್ಲೊಂದು ನಾನು ಹೆಂಗೆ ಹೇಳೋಕ್ಕಾಗೋದಿಲ್ಲ, ಅದು ಒಬ್ಬ ಎಕ್ಸ್ಪರ್ಟೇ ಇರಬೇಕು ಅಲ್ಲಿ ಜೊತೇಲಿ. ಅದರಿಂದ ಆನ್ಲೈನ್ ಇಸ್ ನಾಟ್ ರೆಕಮೆಂಡೆಡ್, ಇದು ಕೂಡ ಖಂಡಿತ ಇದು ಮಾಡ್ಬೋದು, ಯಾರು ಬೇಕಾದ್ರೆ ಮಾಡ್ಬೋದು ಮನೆ. ಎಸ್. ಸೊ ತ್ರಾಟಕದ ಬಗ್ಗೆ ನಿಮಗೆ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಒಂದು ಇಲ್ಲಿ ವಿಚಾರ ಹೇಳಬೇಕು ಅಂತಂದರೆ, ಈಗ ನನಗೆ ತುಂಬ ಬೇಗ ಚಶ್ಮ ಬಂತು, ಅಂದರೆ ನಾನು ಡಿಗ್ರಿಲಿ ಇರ್ಬೇಕು ಬಂತು. ಆಮೇಲೆ ನನ್ನ ತಮ್ಮನ ನನಗಿನ್ನ ಬೇಗ ಬಂತು, ನಮ್ಮ ಅಕ್ಕನಿಗೆ ಅದೇ ಆಸ್ಪಾಸ್ ಟೈಮಲ್ಲಿ ಬಂತು, ನಮ್ಮ ಮನೆಗೆ ಎಲ್ರಿಗೂ ಚಶ್ಮ ಬಂತು. ಯಾಕೆ ಈ ಥರ ಬಂತು ಅಂತ ನಮಗೂ ಕೆಲವೊಂದು ಸಲ ಆಶ್ಚರ್ಯ. ಬಟ್ ನನಗೆ ಒಂದು ಅನಿಸಿದ್ದೇನೆಂದರೆ, ನಮ್ಮನೆಗೆ ಎಲ್ಲರೂ ಸ್ವಲ್ಪ ಓದೋದು ಹುಚ್ಚು ಜಾಸ್ತಿ, ಅದರಿಂದ ಬಂದಿರ್ಬೋದು ಅಂತ ಅಂದ್ಕೊಂಡೆ. ಬಟ್ ಅದಕ್ಕೆ ಬೇರೆ ಏನಾದರೂ ಕಾರಣ ಇರುತ್ತಾ? ಸರ್, ನಾನು ಸಿಕ್ಕಾಪಟ್ಟೆ ಓದ್ತಾ ಇದ್ದೆ ಸರ್, ನನಗೆ ಸಿಟಿ ಸೆಂಟ್ರಲ್ಲಿ ಬರೀ ಹೋಗ್ಬಿಟ್ರೆ ಬರೋದೇ ಇಲ್ಲ, ನಾನು ಬೆಳಿಗ್ಗೆ ಹೋದರೆ ರಾತ್ರಿವರೆಗೂ ಕೂತ್ಕೊಂಡು ಓದ್ತಾ ಇದ್ದೆ, ಏನಾದರೂ ಒಂದು ಓದ್ತಾ ಇದ್ದೆ. ನಮ್ಮನೇಲಿ ನಮ್ಮ ಅಕ್ಕನಿಗೆ ಬಂತು, ನನ್ನ ತಮ್ಮಂದ್ರೆ ಇಬ್ಬರಿಗೂ ಬಂತು, ನನಗೆ ಬರಲಿಲ್ಲ. ಇಟ್ಸ್ ನಾಟ್ ಏನಂದರೆ ಓಕೆ ಹೆರಿಡಿಟ್ರಿ ಇದು ರೀಡಿಂಗು ಅಥವಾ ಇನ್ನೇನು ಅಲ್ಲ, ಮೇ ಬಿ ಕೆಲವು ಸಲ ಏನಾಗ್ಬೋದು. ಈಗಿನ ಕಾಲದಲ್ಲಂತೂ ಸಿಕ್ಕಾಪಟ್ಟೆ ಮೊಬೈಲ್ ನೋಡೋದು, ನಮ್ಮ ಕಣ್ಣಿನ ನರಗಳನ್ನ ಸ್ಟ್ರೈನ್ ಮಾಡ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ. ಸ್ಟ್ರೈನ್ ಮಾಡೋ ಈಗ ಓದಿದ್ರು ಅಷ್ಟೇ ಸರ್, ಹೆಂಗೆ ಓದ್ತೀರಿ ಅನ್ನೋದು ಕ್ವಾಲಿಟಿ ಓದಾ? ಹೆಂಗೋ ಮಲ್ಕೊಂಡು ಎಲ್ಲೋ ಕಾಲ ಮೇಲೆ ಕಾಲು ಹಾಕ್ಕೊಂಡು ಹೆಂಗೆಂಗೋ ಮಾಡಿದ್ರೆ ಆಗೋದಿಲ್ಲ. ಅದಕ್ಕೂ ಒಂದು ಸಿಸ್ಟಮ್ಯಾಟಿಕ್ ಆಗಿದ್ಕೊಂಡು ನೋಡಿ, ಯಾವಾಗ ಕೂತ್ಕೊಳ್ಳೋದು ನೋಡಿ, ಏನೇ ನೀವು ಮಾಡಿದ್ರೆ ಒಂದು ಬೆನ್ನು ಮುಳೆ ನೆಟ್ಟಿಗಿರೋಂಗೆ ನೋಡ್ಕೋಬೇಕು ಅಂತೇಳಿದ್ರೆ, ಎಸ್ಪೆಷಲಿ ನೀವು ಕಂಪ್ಯೂಟರ್ ಕೂತ್ಕೊಂಡಾಗೆಲ್ಲ ನೋಡಿ, ಕುರ್ಚಿಗಳೆಲ್ಲ ಹಿಂಗಿರ್ತವೆ ನಾರ್ಮಲಿ, ನಿಮ್ಮ ಬೆನ್ನು ಮುಳೆನ ತಳ್ತವೆ, ಅದು ಹಿಂಗೆ ಜೋತ್ ಬಿದ್ಕೊಂಡು ನಾವು ಮಾಡ್ಕೊಂಡ್ರೆ ಪ್ರಯೋಜನ ಇಲ್ಲ. ಲ್ಯಾಪ್ಟಾಪನ್ನು ನಿದ್ದೆ ಮಾಡ್ತಾ ಅಲ್ಲೆಲ್ಲೋ ತೋಡೆ ಮೇಲೆ ಇಟ್ಕೊಂಡು ಹಿಂಗೆ ಮಲ್ಕೊಂಡು ಮಾಡೋದು, ಸಿ ಇವೆಲ್ಲವೂ ನಿಮ್ಮ ಕಣ್ಣಿನ ಮೇಲೆ ಒತ್ತಡ ಬೀರ್ತವೆ. ರಾಂಗ್ ಮೆಥಡ್ ಆಫ್ ರೀಡಿಂಗ್ ಇರ್ಬೋದು ಒಂದು, ಅಥವಾ ಸ್ಟ್ರೈನ್ ಮಾಡೋಂಗೆ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಓದಿರೋದು, ಆ ಥರದ್ದು ಕಾರಣ ಇರ್ಬೋದು. ಈಗಲೂ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ, ತ್ರಾಟಕ ಶುರು ಮಾಡಿ, ಆದಷ್ಟು ಕತ್ಲು ಮಾಡ್ಕೊಂಡು ನಿಮ್ಗೆ ಯಾವುದೋ ಒಂದು ರೂಮೊಳಗೆ ಸಣ್ಣದಾಗಿ ಹೊಂಗೆ ಎಣ್ಣೆ ತೊಗೊಳ್ಳಿ, ಸಣ್ಣ ದೀಪ ಮಾಡಿ, ನೀವು ಅದನ್ನು ನೋಡ್ತಾ ಇರಿ. ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ನಿಮ್ಮ ಏನು ಅದು ನನಗೆ ಗೊತ್ತಿಲ್ಲ, ಈ ನಂಬರ್ಗಳು ಸರಿಯಾಗಿ ಗೊತ್ತಿಲ್ಲ, ಅದು ಏನು ಕಮ್ಮಿ ಆಗುತ್ತೋ ಏನು ವಾಟ್ ಎವರ್ ರೆಡ್ಯೂಸ್ ಆಗುತ್ತೋ ನೀವು ಐ ಥಿಂಕ್ ಡೆಫಿನೆಟ್ಲಿ ಯು ಕ್ಯಾನ್ ಸಿ ಅಂತ ನಾನು ಹೇಳ್ಬೋದು. ವಂಡರ್ಫುಲ್ ಸರ್.